ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವೆಲ್ಲ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ನನ್ನ ವಿಡಿಯೋಸನ್ನು ಫಸ್ಟ್ ಟೈಮ್ ನೋಡಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿದಂತಹ ಒಂದು ಫ್ರೂಟ್ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಆ ಫ್ರೂಟ್ ಹೇಗಿತ್ತು ಏನು ಅನ್ನೋದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಫನ್ನಿ ಅಂತ ಅನ್ನಿಸ್ಬಹುದು, ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲೂ ಕೂಡ ತೋರಿಸ್ತೀನಿ ಅಂತ ಹೇಳ್ತಾ ಮತ್ತೆ ಆಗ್ತಡ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಣ್ಣನ್ನು ತಿಂದವರ ಎಕ್ಸ್ಪ್ರೆಷನ್ ಹೇಗಿತ್ತು, ಅವರ ಒಂದು ಅಭಿಪ್ರಾಯ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಫ್ರೂಟ್ಸ್ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಟ್ ಅಷ್ಟೊಂದು ಕಾಸ್ಟ್ಲಿ ಅಂತ ಗೊತ್ತಿರಲಿಲ್ಲ. ಅದರಲ್ಲಿ ಎರಡು ಟೈಪ್ ಬರುತ್ತಂತೆ, ಕಲರ್ ಟೇಸ್ಟ್ ಹೇಗಿರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾವು ಟೇಸ್ಟ್ ಮಾಡಿದ್ದು ಒಂದೇ ಹಣ್ಣು. ನನ್ನ ಒಂದು ಎಕ್ಸ್ಪೀರಿಯನ್ಸ್, ಹಾಗೆ ಅಪ್ಪ ಹಸ್ಬೆಂಡ್ ಪಾಪ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಏನು ಅನ್ನೋದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಯಾವ ಹಣ್ಣು ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇತ್ತೀಚೆಗೆ ಮಾರ್ಕೆಟ್ನಲ್ಲಿ ತುಂಬಾ ವೆರೈಟೀಸ್ ಆಫ್ ಫ್ರೂಟ್ಸ್ ಸಿಗ್ತಾ ಹೋಗುತ್ತೆ. ಅದರಲ್ಲಿ ನಾವು ಲಾಸ್ಟ್ ವೀಕ್ ಮೈಸೂರಿಗೆ ಹೋಗಿದ್ವಿ. ಆನ್ ದಿ ವೇ ಬರ್ತಾ ರೋಡ್ ಸೈಡ್ನಲ್ಲಿ ಫ್ರೂಟ್ಸ್, ಯಾವಾಗಲೂ ಸೀಸನ್ನಲ್ಲಿ ಸೀಸನ್ ಫ್ರೂಟ್ಸ್, ಹಾಗೇ ಬೇರೆ ಬೇರೆ ಈ ರೀತಿಯಾದಂತಹ ಫ್ರೂಟ್ಸ್ ತುಂಬಾ ಸಿಗ್ತಾ ಹೋಗುತ್ತೆ. ಹೈವೇನಲ್ಲಿ ಬರ್ತಾ ಸೈಡ್ನಲ್ಲಿ ಗೊತ್ತೇ ಇರುತ್ತೆ ಎಲ್ರಿಗೂ. ಅಲ್ಲಿ ತಗೊಂಡಂತಹ ಒಂದು ಫ್ರೂಟ್ ಡ್ರ್ಯಾಗನ್ ಫ್ರೂಟ್, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾರ್ಟಿಗೆ ತುಂಬ ಒಳ್ಳೆಯದು ಅಂತಾರೆ, ಹಾಗೆಯೇ ತುಂಬಾ ಹೆಲ್ತ್ಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೋಡೋಣ ಒಂದು ಹೇಗಿರುತ್ತೆ, ಟೇಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಆನ್ ದಿ ವೇ ಬರ್ತಾ ತಗೊಂಡಂತಹ ಫ್ರೂಟ್ ಅದು. ಒಂದನೇ ಹಾಫ್ ಕಿಲೋಗಿನ ಜಾಸ್ತಿ ಇತ್ತು, ಹಾಗಾಗಿ ಒಂದೇ ಫ್ರೂಟನ್ನು ತೊಗೊಂಡು ಬಂದ್ವಿ. ಐ ಥಿಂಕ್ ಪರ್ ಕೆ ಜಿ 360 ಏನೋ ಹೇಳಿದರು ಅವರು. ಹಾಗಾಗಿ ಒಂದು ಫ್ರೂಟನ್ನು ತೊಗೊಂಡು ಬಂದಿದ್ವಿ. ತೊಗೊಂಡು ಬಂದು ಅದನ್ನು ಮನೆಯಲ್ಲಿ ಟೇಸ್ಟ್ ಮಾಡೋಣ ಅಂತ ಕಟ್ ಕೂಡ ಮಾಡಿ ಎಲ್ರಿಗೂ ಕೂಡ ಕೊಟ್ಟೆ. ಬಟ್ ಅದು ಹೇಗಿತ್ತು ಏನೋ ಅನ್ನೋದನ್ನು ಆ ತಿಂದಾಗ ನಾನು ತೆಗೆದಿರ್ತಕ್ಕಂತಹ ವಿಡಿಯೋಸನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹೋಗಿ ನೋಡ್ಕೊಂಡು ಬನ್ನಿ, ಏನನ್ನಿಸ್ತು ಏನು ಅನ್ನೋದನ್ನು ಮರದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಮತ್ತೆ ಕೂಡ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಇವಾಗ ಎಲ್ರೂ ಡ್ರ್ಯಾಗನ್ ಫ್ರೂಟನ್ನು ಆಲ್ಮೋಸ್ಟ್ ನೋಡಿರ್ತೀವಿ, ಹಾಗಾಗಿ ನೋಡ್ತಾ ಇರ್ಬೋದು. ಇವಾಗ ಹಣ್ಣನ್ನು ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನೀಟಾಗಿ ಫಸ್ಟಿಗೆ ವಾಶ್ ಮಾಡಿದ್ದೀನಿ, ವಾಶ್ ಮಾಡಿ ಆದಮೇಲೆ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನೋಡೋದಕ್ಕಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಹೊರಗಡೆ ಪಿಂಕ್ ಕಲರ್ ಒಳಗಡೆ ನೋಡ್ತಾ ಇರ್ಬೋದು, ಜಲಿ ರೀತಿನಲ್ಲಿದೆ ಫ್ರೂಟ್. ನಾನಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ತುಂಬಾ ಎಕ್ಸೈಟ್ಮೆಂಟ್ನಲ್ಲಿ ಕಟ್ ಮಾಡಿದೆ. ಕಟ್ ಮಾಡೋವಾಗ್ಲೂ ತುಂಬಾ ಒಂಥರ ಜಲಿ ಜಲಿ ರೀತಿ ಅಂತಲೇ ಅನ್ನಿಸ್ತಾ ಇತ್ತು. ನೋಡ್ತಾ ಇರ್ಬೋದು ಅಲ್ಲೆಲ್ಲ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಒಂಥರ ಎಳ್ಳು, ಕರಿ ಎಳ್ಳು ಏನು ಬರುತ್ತೆ ಕಪ್ಪಾಗಿರೋದು, ಆ ಎಳ್ಳನ್ನು ಹಾಕಿದಾರೇನೋ ಏನೋ ಮಾಡಿದಾರೇನೋ ಸ್ವೀಟ್ ಅನ್ನೋ ಥರನೇ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ಹಾಗೆಯೇ ಹೊರಗಡೆ ಲೇಯರ್ ಏನಿದೆ ಸಿಪ್ಪೆ, ತೆಗಿಯೋದಕ್ಕಂತೂ ತುಂಬಾ ಈಸಿ. ನೋಡ್ತಾ ಇರ್ಬೋದು ಕಟ್ ಮಾಡೋದಕ್ಕಂತೂ ತುಂಬಾ ಈಸಿಯಾಗಿ ನಾವು ಕಟ್ ಮಾಡಬಹುದು. ನಾನು ಕೂಡ ಎಲ್ಲ ನೀಟಾಗಿ ಕಟ್ ಮಾಡಿ ಕೊಡೋಣ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾ ಇದ್ದೆ. ನೀಟಾಗಿ ಹಣ್ಣು ಕೂಡ ಆಗಿತ್ತು ಇದು, ಏನು ಹಣ್ಣಾಗಿಲ್ಲ ಅಂತಂದರೆ ಟೇಸ್ಟ್ ಬೇರೆ ಥರ ಇರುತ್ತೆ, ಹಾಗೇನಿರಲಿಲ್ಲ. ನೀಟಾಗಿ ಹಣ್ಣು ಕೂಡ ಆಗಿತ್ತು, ಸಿಪ್ಪೆ ಆರಾಮಾಗಿ ರಿಮೂವ್ ಆಗ್ತಾ ಇತ್ತು. ಹಾಗಾಗಿ ಟೇಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ರಿಗೂ ಕಟ್ ಮಾಡ್ತಾ ಇದ್ದೆ. ಕಟ್ ಮಾಡಿ ಎಲ್ರಿಗೂ ಕೊಟ್ಟೆ ಕೂಡ. ಬಟ್ ಅವರವರ ಎಕ್ಸ್ಪೀರಿಯನ್ಸನ್ನು ಅವರವರೇ ಶೇರ್ ಮಾಡಿದ್ದಾರೆ, ಅಪ್ಪ ಹಸ್ಬೆಂಡ್ ನಾನು ಪಾಪು, ನಾವಿಷ್ಟು ಜನ ಟೇಸ್ಟ್ ಮಾಡಿ ಹೇಳಿದ್ವಿ. ಅಮ್ಮ ಕೂಡ ಸ್ವಲ್ಪನೂ ಇಷ್ಟಪಡಲಿಲ್ಲ ಇದನ್ನು ತಿನ್ನೋದಕ್ಕೆ. ಹಸ್ಬೆಂಡು ಅಪ್ಪ ಸ್ವಲ್ಪ ತಿಂದರು, ನಾನಂತೂ ಸ್ವಲ್ಪನೂ ತಿನ್ನಲಿಲ್ಲ, ನನಗೊಂಚೂರು ಟೇಸ್ಟ್ ಇಷ್ಟ ಆಗಲಿಲ್ಲ. ಬಟ್ ನೋಡೋದಕ್ಕಂತೂ
ತುಂಬಾ ಚೆನ್ನಾಗಿತ್ತು, ಅದರ ಟೇಸ್ಟ್ ನನಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಬನ್ನಿ ಹಸ್ಬೆಂಡ್ ಏನು ಹೇಳ್ತಾರೆ ನೋಡೋಣ. ತಿನ್ನಿ, ತಿಂದ್ಬಿಟ್ಟು ಹೇಳಿ. ಇಲ್ಲ ಹೇಗಿದೆ? ಎಷ್ಟು ಕೊಟ್ರಿ ಒಂದು ಹಣ್ಣಿಗೆ? ಎಷ್ಟು ಕೊಟ್ರಿ ಒಂದು ಹಣ್ಣಿಗೆ? ಇಟ್ಸ್ ಟೂ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಆಯ್ತು. ಬೆಳಿಗ್ಗೆ ಚೆನ್ನಾಗಿದೆ ನೋಡಿ, ಎಲ್ಲರೂ ತಿನ್ಬೋದು. ಟೇಸ್ಟ್ ಇದೆ, ಟೇಸ್ಟ್ ಇದೆ. ತಿನ್ನು, ಇಲ್ಲ ತೂ ತಿನ್ಬೇಕು. ಹಂಗ ತಿನ್ಬಿಟ್ಟು ಹೇಳ್ಬೇಕು. ಟೇಸ್ಟ್ ಇದೆ ನೋಡಿ, ನೀವು ತಿನ್ಬನ್ನಿ. ಎಲ್ಲರೂ ತಿನ್ಬೇಕು, ಎಲ್ರು ತಿನ್ಬೇಕು ಬನ್ನಿ. ಆರೋಗ್ಯಕ್ಕೆ, ಆರೋಗ್ಯಕ್ಕೆ ಒಳ್ಳೆಯದು. ಒಳ್ಳೆಯದು ಟೇಸ್ಟ್ ತಿನ್ನೋ, ತಿನ್ಬೋಣ. ಸ್ವಲ್ಪ ಸ್ವಲ್ಪ ತಿಂತಾ ಇರ್ಬೇಕು, ಹೇಳ್ತಾ ಇರ್ಬೇಕು ಹಾಗೆ. ಬಹಳ ಚೆನ್ನಾಗಿದೆ, ಹೇಳು. ಇದು ಆರೋಗ್ಯಕ್ಕೆ ಒಳ್ಳೆಯದು. ವೆಲ್ಕಮ್ ಬ್ಯಾಕ್. ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅನ್ನ ಕೇಳೋದಾದ್ರೆ, ನನಗೆ ಡ್ರ್ಯಾಗನ್ ಫ್ರೂಟ್ ಪರ್ಸನಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಟೇಸ್ಟ್ ಕೂಡ ಅಷ್ಟಕ್ಕಷ್ಟೇ, ಒಂದು 100%ಗೆ 10% ಅಷ್ಟೇ, ಅಷ್ಟು ಕೂಡ ನನಗೆ ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ. ಏನೇ ಹೆಲ್ತ್ ಬೆನಿಫಿಟ್ಸ್ ಇರಬಹುದು, ಆಲ್ಮೋಸ್ಟ್ ಶುಗರ್ ಕಂಟ್ರೋಲಲ್ಲಿ ಇರುತ್ತೆ, ಅದೇ ಡಯಾಬಿಟಿಕ್ ಪೇಷೆಂಟ್ಗೆ ತುಂಬಾ ಹೆಲ್ತ್ಗೆ ಒಳ್ಳೆಯದಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಹಾರ್ಟ್ ಪೇಷೆಂಟ್ಸ್ಗೂ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಕೂಡ ಹೇಳ್ತಾರೆ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ತಿನ್ನೋದ್ರಿಂದ ಅಂತ. ಬಟ್ ನನಗೆ ಟೇಸ್ಟ್ ವೈಸ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದ್ರ ಒಳಗಡೆ ಏನು ಹೇಳ್ತೀವಿ ನಾವು, ಜಿಯಾ ಸೀಡ್ಸ್ ಎಲ್ಲ ಬರುತ್ತಲ್ಲ ಆ ರೀತಿ, ಅದಕ್ಕೂ ಮೀರಿ ಹೇಳಬೇಕಂತಂದರೆ ಕಪ್ಪು ಎಳ್ಳು ಬರುತ್ತಲ್ಲ ಆ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು. ಫ್ರೂಟ್ ಒಳಗಡೆ ಜಲಿ ರೀತಿ ಇರುತ್ತೆ ಫ್ರೂಟ್. ನನಗೆ ಟೇಸ್ಟು ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬಟ್ ತಿನ್ನೋದಕ್ಕೆ ಆಗೋದೇ ಇಲ್ಲ ಅಂತಲ್ಲ, ತಿನ್ನಬಹುದು. ಟೇಸ್ಟ್ ನಮಗೆ ಇಷ್ಟ ಆಗಲಿಲ್ಲ. ಡ್ರ್ಯಾಗನ್ ಫ್ರೂಟ್ದು ಮಿಲ್ಕ್ ಶೇಕ್ ಎಲ್ಲ ಮಾಡ್ಕೊಂಡು ಕುಡಿತಾರೆ, ಬಟ್ ಆ ರೀತಿ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇನಪ್ಪ ಅಂತಂದರೆ, ಹಣ್ಣನ್ನು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಶುಗರ್ ಅಥವಾ ಹನಿ ಹಾಕ್ಬಿಟ್ಟು ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದ್ರೆ ಕುಡಿಬಹುದು. ಬಟ್ ನನ್ನ ಹಣ್ಣು ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ನಾವು ಟೇಸ್ಟ್ ಮಾಡಿದಂತಹ ಹಣ್ಣನ್ನು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಪುಟ್ಟ ವೀಡಿಯೋನ ಮಾಡಿದೆ. ನಾನು ಕೂಡ ಫಸ್ಟ್ ಟೈಮ್ ಡ್ರ್ಯಾಗನ್ ಫ್ರೂಟನ್ನು ಟೇಸ್ಟ್ ಮಾಡಿದ್ದು, ಹಾಗಾಗಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡಿಕೊಂಡೆ. ಐ ಹೋಪ್ ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ ಅಲ್ಲಿವರೆಗೂ. ಟೇಕ್ ಕೇರ್, ಬಿ ಹ್ಯಾಪಿ ಆ್ಯಂಡ್ ಸ್ಪ್ರೆಡ್ ಹ್ಯಾಪಿನೆಸ್. ಬಾಯ್ ಬಾಯ್.